ಕಾಲಘಟ್ಟದಲ್ಲಿ ಕೆಲವು ಸಮಸ್ಯೆಗಳಕ್ಕೆ ಅಂತ ಇವತ್ತು ಬೀಸಿಕ್ಕಿರ್ತಾ ಇದ್ವಿ. ಆ ಸುಳ್ಳೆಲ್ಲ ಇವತ್ತು ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವು ಇವತ್ತು ಬೇರಾಗ್ತಾ ಇದೆ. ಎಲ್ಲ ಸುಳ್ಳುಗಳ ನಡುವೆ ಇಡೀ ಭಾರತ ದೇಶದಲ್ಲಿ ಇವತ್ತು ಒಂದು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಇವತ್ತು ಪಾರ್ಲಿಮೆಂಟ್ ಬೀಗ ಹಾಕಬೇಕು ಅನ್ನೋ ಸಂದರ್ಭ ಇವತ್ತು ತಿಳಿಸ್ತಾ ಇದೆ. ಬಹುಶಃ ಖರ್ಗೆ ಅವರು ಇವತ್ತೇನಾದರೂ ರಾಷ್ಟ್ರ ಮಟ್ಟದಲ್ಲಿ ವಿರೋಧ ಪಕ್ಷದ ನಾಯಕ ಅಲ್ಲದೆ ಇದ್ರೆ ಅವರಿಗೆ ಸುಳ್ಳಿನ ಹಿಂದಕ್ಕೆ ಇವತ್ತಿನ ಲಗಾಮೇ ಇರ್ತಾರೆ. ಅದೇ ರೀತಿ ಇವತ್ತು ಮೋದಿಗೆ ಅಮಿತ್ ಶಾಗೆ ಮತ್ತೆ ನಮ್ಮ ರಾಜ್ಯದ ಬಿಜೆಪಿಗೆ ಸಿಂಹಸಕ್ತವಾಗಿರುವಂತಹವರು ಸನ್ಮಾನಿಸಿ ಸಿದ್ದರಾಮಯ್ಯ ಅವರು ಎಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಕೇವಲ ಕರ್ನಾಟಕದ ರಾಜ್ಯ ಮಟ್ಟದ ನಾಯಕರು ಮಾತ್ರ ಅಲ್ಲ, ಬಹುಶಃ ಇವತ್ತು ಅವರೇನಾದರೂ ಸ್ವಲ್ಪ ಹಿಂದಿ ಭಾಷೆಯಿಂದ ಪ್ರಸಿದ್ಧವಾಗಿರ್ತಿದ್ರೆ ಇವತ್ತು ಅವರ ಸ್ಟೇಟಸ್ ರಾಷ್ಟ್ರಮಟ್ಟದಲ್ಲಿ ಅವರ ರಕಾನಿಗೆ ಅವರ ಒಂದು ನಾಲೆಜ್ಗೆ ಇವತ್ತು ಯಾರು ಸಂಚಾಕಿ ಅವರ ಕೊಟ್ಟಂತಹ ಕೊಡುಗೆಗೆ ಇವತ್ತು ನಮ್ಮ ಸಾಹೇಬ್ ಹೇಳಿದಾಗೆ ಇವತ್ತು ಪ್ರತಿಯೊಬ್ಬ ನಿರ್ಗತಿಗೂ ಕೂಡ ಪ್ರತಿಯೊಬ್ಬ ಬಡವ ಕೂಡ ಇವತ್ತು ದಿನಬೆಳಗಾದ್ರೆ ನೆನೆಸುವಂತದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಹೆಸರು. ಈ ಒಂದು ಸಿದ್ದರಾಮಯ್ಯ ಹೆಸರೇನಿದೆ ಇದು ವ್ಯಕ್ತಿ ಅಲ್ಲ, ಇದು ಒಂದು ನಮ್ಮ ದೇಶದ ಶಕ್ತಿ ಅಂತ ಹೇಳಿ ಕಳಿಸಂತ ನಾನು ಹೇಳಿದ್ರೆ ಸಿದ್ದರಾಮಯ್ಯ ಹೆಸರು ಟೈಟಲ್ ಏನಿದೆ ಆ ಟೈಟಲ್ ನ ನಾವಿತ್ತು ಕರಗಾವರ ಇವತ್ತು ಇಡೀ ನಮ್ಮ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲಿ ಕೂಡ ನಿಂತ್ಕೊಂಡು ಹೋರಾಡಬೇಕಾಗ್ತದೆ. ಯಾಕಂದ್ರೆ ಯಾವುದೋ ಒಂದು ಪರ್ಸನಾಲಿಟಿನ ನಾವು ಫೇಸ್ ಅನ್ನ ಮುಂದೆ ಇಟ್ಕೊಂಡು ಹೋದ್ರೆ ಎಲೆಕ್ಷನ್ಗೆ ಜನ ಯಾರು ಕೂಡ ಬೆರಳೆತ್ತು ತೋರಿಸುವ ಆಗಿರಬಾರ್ದು. ಯಾಕೆ ಮಾತು ಹೇಳ್ತಾ ಇದೆ ಅಂದ್ರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಒಬ್ಬ ಹಿಂದುಳಿದ ವರ್ಗದ ಜನಾಂಗದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಇವತ್ತು ಸಂಪೂರ್ಣವಾಗಿ 5 ವರ್ಷ ಈ ರಾಜ್ಯದಲ್ಲಿ ಸರ್ಕಾರ ಕೊಟ್ಟು ಯಾರಿಂದ ಕೂಡ ಇವತ್ತು ಒಂದು ಬೆರಳನ್ನು ಕೂಡ ತೋರಿಸ್ಕೊಂಡೆ ಒಂದು ಕಪ್ಪು ಚುಕ್ಕೆ ಇವತ್ತು ಆಡಳಿತ ನಡೆಸಿದಾರೆ ಅಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಘಟಾನುಘಟಿಗಳು ಘಟಾನುಘಟಿ ಬಿಜೆಪಿ ಅವರು ಜೆಡಿಎಸ್ ಅವರು ಇವತ್ತು ಸಿದ್ದರಾಮಯ್ಯ ಅವರ ಆರೋಪಗಳನ್ನ ಸಿದ್ದರಾಮಯ್ಯ ಅವರ ಲೋಪಗಳನ್ನ ದುರ್ಪ್ರಿಯಾಗಿಕೊಂಡು ಇವತ್ತು ನಾವು ಮುಟ್ಟಿದ್ರು ಕೂಡ ಎಲ್ಲೂ ಕೂಡ ಅದನ್ನು ಪಂಚ ಬಿಟ್ಟರೆ ಸಿಗಲೇ ಇಲ್ಲ. ಅವರು ಇವತ್ತು ಕೂಡ ಸಿದ್ದರಾಮಯ್ಯ ಮೇಲೆ ಯಾರು ಕೂಡ ಮಾತಾಡಲಿಕ್ಕೆ ಕೂಡ ಅವ್ರ ಶಕ್ತಿನೂ ಇಲ್ಲ. ಇದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಇವತ್ತು ಹೌಸ್ ಅಲ್ಲಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿಎಂ ಇಂದ ಹಿಡಿದು ಹೋಮ್ ಮಿನಿಸ್ಟರ್ ಇಂದ ಹಿಡಿದು ಕ್ಯಾಬಿನೆಟ್ ಮಿನಿಸ್ಟರ್ ಯಾರು ಕೂಡ ಯಾರು ಕೂಡ ಹೆಚ್ಚು ನಿಲ್ಲಲ್ಲ, ಅವ್ರ ಉತ್ತರ ಕೊಡೋ ಶಕ್ತಿನೂ ಇಲ್ಲ, ಮತ್ತೆ ಅವ್ರ ತೊಗೊಂಡು ಕೊಡುವಂತಹ ಶಕ್ತಿ ಕೂಡ ಇಲ್ಲ. ಯಾಕೆ ಮಾತು ಹೇಳ್ತಾ ಇದ್ರೆ ಆ ಪರ್ಸನಾಲಿಟಿ ಇದ್ದಾಗ ಮಾತ್ರ ಅದಕ್ಕೆ ಬೆಲೆ ಸಿಗ್ತದೆ. ಆ ಪರ್ಸನಾಲಿಟಿ ಆ ಡೈನಾಮಿಕ್ ಪರ್ಸನಾಲಿಟಿ ಸಿದ್ದರಾಮಯ್ಯ ಇರೋದ್ರಿಂದ ಇವತ್ತು ವಿರೋಧ ಪಕ್ಷದವರು ಕೂಡ ಅದನ್ನು ಸಲಾಮ್ ಮಾಡುವಂತಹ ಒಂದು ಸನ್ನಿವೇಶ ಈ ಒಂದು ಸುದ್ದಿಯಲ್ಲಿ ಈ ಒಂದು ಸುದ್ದಿಯಲ್ಲಿ ನಾವು ಆತ್ಮಾವಲೋಕನ ಮಾಡಿಕೊಂಡಾಗ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಅಲ್ಲಿ ವೀಕಿದೆ ಅಂತ ಹೇಳಿ ಮೀಡಿಯಾದ ಅವರು ಪ್ರಚಾರ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅದೊಂದು ಹಿಡನ್ ಪ್ರಚಾರ ಹಿಡನ್ ಅಜೆಂಡಾ ಪ್ರಾಪಗಂಡ ಮಾಡುವಂತ ಅಜೆಂಡಾ. ಇವತ್ತು ಮೀಡಿಯಾ ಕೂಡ ಸಾಕಷ್ಟು ಯಾವ 10% ಮೀಡಿಯಾ ಬಿಟ್ರೆ ಇನ್ನ ಟೋಟಲ್ ಮೀಡಿಯಾ ಎಲ್ಲ ಸೋಲ್ಡ್ ಔಟ್ ಇವರು ಬರೀ ಸುಳ್ಳನ್ನೇ ತೋರಿಸಕ್ಕಿರೋದವ್ರು ಬರೀ ತಪ್ಪನ್ನೇ ತೋರಿಸಕ್ಕಿರೋದವ್ರು ಎಷ್ಟು ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ ನಿನ್ನೆ ಒಂದು ಚಾನೆಲ್ ಅಲ್ಲಿ ತೋರಿಸ್ತಾ ಇದ್ದ ಮಸೀದಿಯಲ್ಲಿ ಮಸೀದಿಗೆ 25% ಟ್ಯಾಕ್ಸ್ ದೇವಾಲಯಕ್ಕೆ 100% ಟ್ಯಾಕ್ಸ್ ಇದು ಯಾವ ನ್ಯಾಯ ಅಂತ ಹೇಳಿ ಒಂದು ಮೀಡಿಯಾದಲ್ಲಿ ತೋರಿಸ್ತಾ ಇದ್ದ. ಎಲ್ಲಾದ್ರೂ ಉಂಟಾ 25% ಮಸೀದಿ ಟ್ಯಾಕ್ಸ್ ಅಂತೆ ದೇವಾಲಯಕ್ಕೆ 100% ಟ್ಯಾಕ್ಸ್ ಎಷ್ಟು ಸುಳ್ಳನ್ನ ಹೇಳಿ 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 ಜನರನ್ನ ಅವರು ಆ ಟಾರ್ಗೆಟ್ ಮಾಡುವಂತ 18 ವರ್ಷದಿಂದ 40 ವರ್ಷದವರು ಟಾರ್ಗೆಟ್ ಮಾಡಿ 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 ಆ ಸುಳ್ಳನ್ನ ತಲೆಗಳಲ್ಲಿ ತುಂಬಿ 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 ಅವರ ಜಾತಿಗಳನ್ನ ಧರ್ಮಗಳನ್ನ ಎತ್ತಿ ಬಿಟ್ಟುವಂತಹ ಸಂಸ್ಕೃತಿ ಇವತ್ತು ರಾಜಕಾರಣಿಗಳೆಲ್ಲ ಇವತ್ತು ಮೀಡಿಯಾನೇ ಮಾಡ್ತಾ ಇವತ್ತು ಈ ದೇಶದ ಹಾಳು ಮಾಡ್ತಾ ಮೀಡಿಯಾ ಪಾತ್ರ ನಂಬರ್ 1. ನಾನು ಯಾಕೆ ಮಾತು ಹೇಳ್ತಾ ಇದ್ದೆ ನಾವು ಏನಿ ಸೇರ್ತಾ ಇದ್ದೀವಿ ಇಲ್ಲಿ ಸೇರ್ತಾ ಇರುವಂತವರು ಪ್ರತಿಯೊಬ್ಬರು ನಾವು ಯಾವುದೇ ಮೀಡಿಯಾನ ಮತ್ತು ನಂಬ್ಕೊಂಡಿಲ್ಲ. ನಮ್ಮನ್ನು ಕೂಡ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ನಮ್ಮನ್ನು ಕೂಡ ಫೇಸ್ಬುಕ್ ಇದೆ, ನಮ್ಮನ್ನು ಕೂಡ ಟ್ವಿಟರ್ ಇದೆ, ನಮ್ಮನ್ನು ಕೂಡ ವಾಟ್ಸಪ್ ಇದೆ. ಅದನ್ನ ನಾವೇ ಅಸ್ತ್ರವಾಗಿ ಮಾಡ್ಕೋಬೇಕು ಅಂತ ಕಾಂಗ್ರೆಸ್ ಅಲ್ಲಿ ನಾವು ಇವತ್ತು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾರೆ. ನಾಳೆ ನಾವು ಬಾಟಲ್ಗೆ ಚಂದ್ರಾರೆಡ್ಡಿ ಅವರ ನಾಯಕತ್ವದಲ್ಲಿ 10,000 ಜನ ಸೇರಿದ್ರು ಕೂಡ ಈ ಪೇಪರ್ ಹಾಕುವಂತ ಅಲಕ್ಕೆ ಕಾಲದಲ್ಲಿ ಇದು ಫಿಕ್ಸ್ಡ್. ಆ ಕಾರಣಕ್ಕಾಗಿ ನಾವು ಏನ್ ನಾಳೆ ಇಂತಹ ಕಾರ್ಯಕ್ರಮ ಏನ್ ನಡೀತಾ ಇದೆ ಈ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ನಾವು ಬುಡದಿಂದ ನಾವು ಕಟ್ಟಬೇಕು ಅಂತ ಹೇಳಿದ್ರೆ ಬೇರೆ ಮಟ್ಟದಿಂದ ಕಟ್ಟಬೇಕು ಅಂತ ಹೇಳಿದ್ರೆ ಕಾರ್ಯಕರ್ತರು ನಾವೇ ಇವತ್ತು ಕಮಾಂಡರ್ ಆಗಬೇಕು, ನಾವೇ ವೇಪನ್
ಬರ್ತಾ ಇದ್ದಾರೆ ಮಾನ್ಯ ಚಂದ್ರರೆಡ್ಡಿ ಅವರ ನಾಯಕತ್ವದಲ್ಲಿ ಅದ್ದೂರಿಯಾಗಿ ನಾವು ಸ್ವಾಗತ ಮಾಡಲೇಬೇಕಾಗ್ತದೆ. ಈ ಸ್ವಾಗತ ಯಾವ ಮಟ್ಟಕ್ಕೆ ಇರಬೇಕು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಆ ಒಂದು ಮನೆ ಮನೆಗೂ ಕೂಡ ಸಿದ್ದರಾಮಯ್ಯ ಹೆಸರು ಆತನ ಕೊಡುಗೆ ಏನ್ ಕಲಿಸಿದ್ದಾರೆ ಅದನ್ನು ರೀಟೌನ್ ಮಾಡೋ ತರ ಇದೆ. ಇವತ್ತು ಕೋವಿಡ್ ಹೆಸರಲ್ಲಿ ಇವತ್ತು ಹಟ್ಟಿ ಕಮ್ಮಿ ಮಾಡಿದ್ದಾರೆ, ಸಕ್ಕರೆ ಕಮ್ಮಿ ಮಾಡಿದ್ದಾರೆ, ಡೀಸೆಲ್ ರೇಟ್ ರೈಸ್ ಮಾಡಿದ್ದಾರೆ. ಹೆಸರು ಕೋವಿಡ್, ಸಾವಿರಾರು ಕೋಟಿ ಕೋವಿಡ್ ಹೆಸರಲ್ಲಿ ತಿಂದಿದ್ದು ಮಾತ್ರ ಆಚೆ ಮೀಡಿಯಾ ತೋರಿಸ್ತಾ ಇದೆ. 8,000 ಕೋಟಿ ತಿಂದಾಗಿತ್ತು ರಾಕಾಶ್ ಪ್ರಕಾರ ರೆಕಾರ್ಡ್ಸ್ ಎತ್ಕೊಂಡು ಮೀಡಿಯಾಗೆ ಕೊಟ್ಟರು. ಎಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದವರು ಮೂಲೆ ಮೂಲೆಗಳ ಪ್ರೆಸ್ ಮೀಟ್ ಮಾಡಿದ್ರು, ಬ್ಲಾಕ್ ಕಾಂಗ್ರೆಸ್ ಮಟ್ಟದಲ್ಲಿ ಪ್ರತಿಭಟನೆಗಳಾಯಿತು. ಆದ್ರೆ ಇವತ್ತು ಆ 8,000 ಕೋಟಿಗೆ ಒಬ್ಬೇ ಒಬ್ಬ ಸಚಿವ ಕೂಡ ಅದಕ್ಕೆ ಯಾರು ಕೂಡ ಕೌಂಟ್ ಕೊಡುವ ಮಟ್ಟದಲ್ಲಿ ಇಲ್ಲ, ಅದಕ್ಕೆ ಉಚ್ಚಾರಣೆ ಕೊಡಲಿ. ಏನಪ್ಪ ಅಂತ ಹೇಳಿದ್ರೆ ಎಮರ್ಜೆನ್ಸಿ ಇತ್ತು, ಆ ಕಾರಣಕ್ಕಾಗಿ ನಾವು ಅದನ್ನ ಎಲ್ಲ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅನ್ನ ವಯಲೇಟ್ ಮಾಡಿ ನಾವು ಇವತ್ತು ಅದನ್ನ ಹಂಚಿದೀವಿ. ಇಂಥ ಮಾಸ್ಕ್ 20 ರೂಪಾಯಿ ಮಾಸ್ಕ್ ಅನ್ನ 300 ರೂಪಾಯಿಗೆ, 20 ರೂಪಾಯಿ ಸ್ಯಾನಿಟೈಸರ್ ನ 2,000 ರೂಪಾಯಿಗೆ, ಇದೆಲ್ಲ ಕೂಡ ಜನ ಇವತ್ತು ಅದನ್ನ ನಾವು ರೀಕಾಲ್ ಮಾಡ್ಬೇಕಾಗ್ತದೆ. ಜನಕ್ಕೆ ಅವ್ರು ತಿಂದು ತೆಗೆದಂತ ರೀಕಾಲ್ ಮಾಡ್ಬೇಕಾಗ್ತದೆ. ಇವತ್ತು ಸಿದ್ದರಾಮಯ್ಯ ತಿಂದು ತೆಗೆದಂತಹ ಮಹಾನುಭಾವನೆ ಇವತ್ತು ಇನ್ನ ಹಣ್ಣು ಕೂಡ ಅನ್ನ ಉದುರಿಲ್ಲ, ಹಾಲು ಹಣ್ಣು ಕೂಡ ಉದುರಿಲ್ಲ ಸುಧಾಕರ್ ಅಂತ ಅವ್ರಿಗೆ ಇವತ್ತು ಸಿದ್ದರಾಮಯ್ಯ ಬಗ್ಗೆ ಅವ್ರು ಮಾತನಾಡ್ತಾರೆ. ಅಂತವ್ರಿಗೆಲ್ಲ ಉತ್ತರ ಕೊಡ್ಬೇಕು ಅಂತ ಹೇಳಿದ್ರೆ ಇವತ್ತು ಯಾವ್ದು ಹಿಂದುಳಿದ ವರ್ಗಗಳು ಅಂತ ಹೇಳಿ ಇವತ್ತು ನಾವು ನಾಳೆ ಔಟ್ ಆಫ್ ದಿ ಪಾರ್ಟಿ ಆಫ್ ದಿ ರೆಕಾರ್ಡ್ ಪಾರ್ಟಿ ನಾಳೆ ಆ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೂ ಕೂಡ ನಾವು ಬೆಂಬಲ ಕೊಡಬೇಕಾಗ್ತದೆ. ಮತ್ತೆ ಕಾಂಗ್ರೆಸ್ ಪಾರ್ಟಿ ಬ್ಯಾನರ್ ಅಲ್ಲಿ ನಾವು ಕೂಡ ನಾವು ಬಾರ್ಡರ್ ಸೇರಿ ಅಲ್ಲಿಂದ ರಿಸೀವ್ ಮಾಡೋದನ್ನ ಎಲ್ಲ ಮಾಡಬೇಕಾಗ್ತದೆ. ಜೊತೆಗೆ ಈ ಸಂದರ್ಭದಲ್ಲಿ ನಾನು ಕೊನೆ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನ್ಯಾಯಮಾನ್ಯ ಚಂದ್ರರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಯಾರು ಇವತ್ತು ನೋಡಿ NSU ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಅವೆಲ್ಲ ಕೂಡ ಹೊಸದಾಗಿ ಆಯ್ಕೆ ಆಗಿದ್ದಾರೆ. ತಮ್ಮೆಲ್ಲರೂ ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸ್ತೇವೆ. ಜೊತೆಗೆ ಇವತ್ತು ಹೆಚ್ಚಿನ ಜವಾಬ್ದಾರಿ ಯೂತ್ ಕಾಂಗ್ರೆಸ್ ಮೇಲೆ ಮತ್ತು NSU ಮೇಲೆ ಇದೆ. NSU ಒಂದೇ ಒಂದು ಪ್ರತಿಭಟನೆ ಮಾಡಿದ್ದು ಒಂದೇ ಒಂದು ಸೆಂಟರ್ ನಾನು ನೋಡೇ ಈಗ ಯಾಕೆ ಮಾತನಾಡಿ ನೋವು ಹೇಳ್ತಾ ಇದೆ. ಕೋವಿಡ್ ಅಲ್ಲೂ ಕೂಡ ಬಸ್ ಪಾಸ್ ದರ ಏನು ಕಮ್ಮಿ ಮಾಡಿಲ್ಲ, 1 ರೂಪಾಯಿ ಕೂಡ ಕಮ್ಮಿ ಮಾಡಲಿಲ್ಲ, ಡೀಸೆಲ್ ಪೆಟ್ರೋಲ್ ಬೆಲೆ ಕಮ್ಮಿ ಮಾಡಲಿಲ್ಲ, ನಿಮ್ಮ ಫೀಸಸ್ ಅನ್ನ ಕಮ್ಮಿ ಮಾಡಲಿಲ್ಲ. ಇವತ್ತು ಕೂಡ ಯೂನಿವರ್ಸಿಟಿ ಫೀಸ್ 300% ಹೈಕ್ ಮಾಡಿದ್ದಾರೆ. ಇದನ್ನ ಕೂಡ NSU ಪ್ರಶ್ನೆ ಮಾಡಬೇಕಾಗ್ತದೆ, NSU ಬಿಲಿ ಕಳಿಬೇಕಾಗ್ತದೆ. ಈ ಕಾಂಗ್ರೆಸ್ ಡೀಸೆಲ್ ಪೆಟ್ರೋಲ್ ಇಂತ ಅನೇಕ ಗ್ಯಾಸ್ ಇಂತ ಹಣಗಳಲ್ಲಿ ಇಂತ ಬೆಲೆ ಏರಿಕೆ ಇದ್ರ ಬಗ್ಗೆ ಇವ್ರು ಕೂಡ ಎಲ್ಲ ಕೂಡ ಬಲಿ ಹಾಕಬೇಕಾಗ್ತದೆ. ಆವಾಗ ಇದು ಒಂದು ಪಕ್ಷಕ್ಕೆ ನಾವು ಫೇಸ್ ಮಾಡಿದ್ರೆ ನಾವು ಬಿಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲೆಲ್ಲ ಕೂಡ ಯಾರಿಗೆ ಕೂಡ ತಪ್ಪು ತೋರಿಸ್ಬೇಡಿ. ನಾನು ನಿಮಗೆ ಹೇಳ್ತಾ ನಾಳಿನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಕೂಡ ಭಾಗವಹಿಸುವ ಮುಖಾಂತರ ನಮ್ಮ ಹಾಡಲ್ಲಿ ಪ್ರತಿ ಒಂದು ವಾರ್ಡಿನ ಕನಿಷ್ಠ ಪಕ್ಷ ಏನಂದ್ರೂ ಕೂಡ ನಾವು ಯಾರು ಪೇಮೆಂಟ್ ಕೊಟ್ಟಂತ ಸನ್ನಿವೇಶ ಬೇಡ. ನಮ್ ಕೇಡರ್ಸ್ ಅಂತ ಇವತ್ತು ಕೂಡ ಪ್ರತಿ ಒಂದು ವಾರ್ಡಲ್ಲಿ ಮಿನಿಮಮ್ 100 ಜನ ಇದ್ದಾರೆ. ಆ 100 ಜನ ಕೇಡರ್ಸ್ ನಾವು ಇನ್ವೈಟ್ ಮಾಡಿ ನಾಳೆ ಪಾರ್ಟಿ ಬ್ಯಾನರ್ ಅಡಿಯಲ್ಲಿ ನಾವು ವಾರ್ಡೆಲ್ಲ ಒಂದು ರಿಸೀವ್ ಮಾಡಿಕೊಂಡು ಅವ್ರನ್ನ ಯಶಸ್ವಿಯಾಗಿ ನಿಂದ ಸಾಹೇಬ್ ಹೇಳಿದ ಹಾಗೆ ಮೂಲೆ ಮೂಲೆ ಕೂಡ ಇಲ್ಲೇ ಇವತ್ತು ವಾಯು ದೇವ ಮೂಲೆ ಏನ್ ಪ್ರಾರಂಭ ಆಗ್ತದೆ. ಈ ದೇವ ಮೂಲೆಯ ಸಿದ್ದರಾಮಯ್ಯನ ಪ್ರಚಾರದ ಕಾರ್ಯ ಇವತ್ತು ಮತ್ತೆ ಬಸವ ಕಲ್ಯಾಣವನ್ನು ರೀಚ್ ಆಗಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿ.